ಚಿಕ್ಕೋಡಿ ಜಿಲ್ಲೆಗಾಗಿ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಹಕ್ಕೊತ್ತಾಯ ಮಂಡಿಸಿದ ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿ ಚಿಕ್ಕೋಡಿ ಜಿಲ್ಲೆ ಆಗಬೇಕೆಂದು ಕಳೆದ 30 ವರ್ಷಗಳಿಂದ ಹೋರಾಟ ನಡೆದುಕೊಂಡು ಬಂದಿದೆ. ಆದರೂ ಸರ್ಕಾರ ಮನಸ್ಸು ಮಾಡುತ್ತಿಲ್ಲ. ಬರುವ ದಿನಗಳಲ್ಲಿ ಜಿಲ್ಲೆ ಮಾಡಬೇಕೆಂದು ಪತ್ರ ಚಳುವಳಿ ಆರಂಭಿಸಲಾಗುತ್ತದೆ. ಅದಕ್ಕೂ ಸರ್ಕಾರ ಸ್ಪಂದನೆ ಮಾಡದೇ ಹೋದರೆ ಕಾನೂನು ಮೊರೆ ಹೋಗಬೇಕಾಗುತ್ತದೆ ಎಂದು ಚಿಂಚನಿಯ ಅಲ್ಲಮ್ಮಪ್ರಭು ಸ್ವಾಮೀಜಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಅವರು ಚಿಕ್ಕೋಡಿಯ ಐಎಂಎ ಸಭಾಭವನದಲ್ಲಿ ನಡೆದ ಚಿಕ್ಕೋಡಿ ಜಿಲ್ಲೆಗಾಗಿ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಹಕ್ಕೊತ್ತಾಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಪ್ರತಿಭಟನೆ, ಉಪವಾಸ ಸತ್ಯಾಗ್ರಹ, ಚಿಕ್ಕೋಡಿ ಬಂದ್ ಹೀಗೆ 10 ಹಲವು ಪ್ರತಿಭಟನೆ ನಡೆಸಿ ಸರ್ಕಾರದ ಗಮನ ಸೆಳೆದರೂ ಪ್ರಯೋಜನವಾಗಿಲ್ಲ. ಮುಂಬರುವ ದಿನಗಳಲ್ಲಿ ಮುಖ್ಯಮಂತ್ರಿಗಳಿಗೆ 10,000 ಪತ್ರ ಬರೆದು ಪತ್ರ ಚಳುವಳಿ ಆರಂಭಿಸಲಾಗುತ್ತದೆ ಎಂದರು. ಗಡಿ ಸಮಸ್ಯೆ ನೆಪವೊಡ್ಡಿ ಜಿಲ್ಲೆ ವಿಭಜನೆ ಮಾಡದೇ ಇರುವುದು ವಿಪರ್ಯಾಸ. ಗಡಿ ಸಮಸ್ಯೆ ಇದ್ದರೆ ಗಡಿ ಭಾಗದ ತಾಲೂಕು ಏಕೆ ರಚನೆ ಮಾಡಿದ್ದೀರಿ ಎಂದು ಸರ್ಕಾರವನ್ನು ತರಾಟೆಗೆ ತೆಗೆದುಕೊಂಡರು. ಚಿಕ್ಕೋಡಿ ಜಿಲ್ಲೆಯಾದರೆ ಗಡಿ ಮತ್ತಷ್ಟು ಗಟ್ಟಿಯಾಗುತ್ತದೆ. ಪ್ರತ್ಯೇಕ ಅನುದಾನ ಹರಿದು ಬರುವುದರಿಂದ ಗಡಿ ಭಾಗ ಅಭಿವೃದ್ಧಿ ಕಾಣುತ್ತದೆ. ಈ ಭಾಗದ ಜನಪ್ರತಿನಿಧಿಗಳು ಸರ್ಕಾರದ ಮೇಲೆ ಒತ್ತಡ ಹಾಕಬೇಕು ಎಂದರು. ನ್ಯಾಯವಾದಿ ಎಂಬಿ ಪಾಟೀಲ್ ಮಾತನಾಡಿ, ಚಿಕ್ಕೋಡಿ ಜಿಲ್ಲಾ ಬೇಡಿಕೆ ಇದು ನಮ್ಮ ಹಕ್ಕು. ಇದನ್ನು ಕಿತ್ತುಕೊಳ್ಳುವ ದುಸ್ಸಾಹಸಕ್ಕೆ ಸರ್ಕಾರ ಕೈ ಹಾಕಬಾರದು. ಚಿಕ್ಕೋಡಿ ಜಿಲ್ಲೆಗಾಗಿ ಕಾನೂನು ಹೋರಾಟ ಮಾಡುವ ಮೂಲಕ ಜಿಲ್ಲೆಗಾಗಿ ಹೋರಾಟ ಆರಂಭಿಸುವುದು ಅನಿವಾರ್ಯ ಎಂದರು. ಯಾಕೆ ಅಂದ್ರೆ ಇವತ್ತಿನ ವೇದಿಕೆ ಬೇರೆ, ಹಿಂದೆ ನಡೆದಿರತಕ್ಕಂತಹ ವೇದಿಕೆಗಳೇ ಬೇರೆ. ಅದನ್ನ ಅರ್ಥವನ್ನ ನಾನು ತಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆಗ್ಲೇ ನಮ್ಮ ಚಂದ್ರಕಾ ದುಕ್ಕೇಸಾಯಿ ಅವರು 30 ವರ್ಷಗಳಿಂದ 40 ವರ್ಷಗಳವರೆಗೆ ನಮ್ಮ ಬೇಡಿಕೆಗಾಗಿ, ನಮ್ಮ ಇಚ್ಛೆಯನ್ನ ಈಡೇರಿಸುವುದಕ್ಕಾಗಿ ನಾವೆಲ್ಲ ರಸ್ತೆ ಮೇಲೆ ನಿಂತ್ಕೊಂಡು ಬೇಡಿಕೆಯನ್ನ ಈಡೇರಿಸಿ ಅಂತ ಬಂದು ನಾವು ಸಾವಿರಾರು ಜನರ ಕಾಲುಗಳನ್ನು ಹಿಡಿದಿದ್ದಾಯಿತು. ಲಕ್ಷಾಂತರ ಮನೆ ಮನೆಗೆ ತಿರುಗುತ್ತಾಯಿತು. ಆದ್ರೆ ಇವತ್ತಿನ ಕಾರ್ಯಕ್ರಮವೇ ಬೇರೆ. ತಾವೆಲ್ಲ ಈ ಒಂದು ಪಾಂಪ್ಲೇಟ್ ಅನ್ನು ನೋಡಿರ್ಬೋದು, ಈ ಇನ್ವಿಟೇಷನ್ ಕಾರ್ಡ್ ಅನ್ನು ನೋಡಿರ್ಬೋದು. ನಾವು ಈ ಇನ್ವಿಟೇಷನ್ ಕಾರ್ಡ್ ನಲ್ಲಿ ಏನು ಬರ್ತಿದ್ದಾರೆ ಅಂತಂದ್ರೆ, ಚಿಕ್ಕೋಡಿ ಜಿಲ್ಲೆಗಾಗಿ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಹಕ್ಕೊತ್ತಾಯ ಅಂತ ಹೇಳಿದ್ದಾರೆ. ಹಕ್ಕೊತ್ತಾಯ ಅಂತ ಹೇಳಿದ್ದಾರೆ. ಇಲ್ಲಿಯವರೆಗೆ ನಾವು ಏನು ಮಾಡ್ತಾ ಇದ್ದೀವಿ ಅಂತಂದ್ರೆ, ನಮ್ಮ ಗುಣೇ ಸಾಹೇಬರು ಮಾತಾಡುವಾಗ ನಾನು ಬಾಲ ಗಮನ ಬಿಟ್ಟು ಕೇಳಿ, ಇವರು ನಮ್ಮ ಚಂದ್ರಕಾ ದುಕ್ಕೇ ಸಾಹೇಬರು ಕೇಳುವಾಗ ಮಾತಾಡುವಾಗ ಬಾಲ ಗಮನ ಬಿಟ್ಟು ಶಬ್ದವನ್ನು ಕೇಳ್ತಾ ಇದ್ದೀನಿ. ನಾನು ಏನ್ ಹೇಳಿದ್ರು ಅಂತಂದ್ರೆ, ನಾವು ಬೇಡಿಕೆಯನ್ನು ಇಟ್ಟಿದ್ದೀವಿ, ಬೇಡಿಕೆ ಬೇರೆ, ಹಕ್ಕು ಬೇರೆ. ಹಕ್ಕಿಗೆ ಮತ್ತು ಬೇಡಿಕೆಗೆ ಬಹಳ ವ್ಯತ್ಯಾಸ ಇದೆ. ಮನೆ ಮುಂದೆ ಒಬ್ಬ ಭಿಕ್ಷುಕ ಬಂದು ಅಮ್ಮ ನೀಡು ಅಂತ ಭಿಕ್ಷೆ ಬಿಡ್ತಾ ಇರ್ತಾನೆ. ಅಲ್ಲಿ ಹೊರಗಡೆ ತಾಯಿ ಇರ್ತಾಳೆ, ಯಾವುದೋ ಒಂದು ಮಗುವಿನ ಕೈಯಲ್ಲಿ ಒಂದು ಒಂದು ತುಂಡು ರೊಟ್ಟಿಯನ್ನು ಅನ್ನವನ್ನು ಕೊಟ್ಟು ಕಳಿಸ್ಬೋದು ಅಥವಾ ಮುಂದಿನ ಮನೆಗೆ ಹೋಗು ಅಂತ ಹೇಳ್ಬೋದು. ಅದು ಬೇಡಿಕೆ. ಅಲ್ಲಿ ಬೇಡುವವನಿಗೆ ಹಕ್ಕು ಇರೋದಿಲ್ಲ, ಕೊಡುವವರಿಗೆ ಕಾನೂನಿನ ಮಾನ್ಯತೆ ಇರುವುದಿಲ್ಲ. ಆದ್ರೆ ಇವತ್ತಿನ ವೇದಿಕೆಯಲ್ಲಿ ನಾವು ಏನನ್ನ ಮಾಡ್ತಾ ಇದ್ದೀವಿ ಅಂತಂದ್ರೆ, ಈ ಸಂಜೀವ್ ಕಡಿಗರ್ ಅವರು, ರವೀನ ಅಂಬಟ್ ಅವರು ಇಲ್ಲಿ ಯಾರೇ ಇಲ್ಲಿ, ಅವರು ಇಲ್ಲಿಯವರೆಗೆ ಇರ್ತಕ್ಕಂತಹ ಕಾನೂನಿನ ವಿಚಾರಗಳೇ ಬೇರೆ, ಇಲ್ಲಿಯವರೆಗೆ ಮಾಡಿರ್ತಕ್ಕಂತಹ ಹೋರಾಟದ ದಾರಿಗಳೇ ಬೇರೆ. ಆದ್ರೆ ಈಗ ನಾನು ಬಹಳಷ್ಟು ಇದರ ಬಗ್ಗೆ ನೋವನ್ನು ಅನುಭವಿಸ್ತಾ ಇದ್ದೀನಿ. ನಾನು ಯಾವಾಗ ಈ ಒಂದು ವಿಧಾನಸಭೆ ಮುಂದ್ಗಡೆ ನಾವು ಬೆಂಡಾರನ್ನ ಹಾಕೊಂಡು ಕೂತ್ಕೊಂಡು ನಾವೆಲ್ಲ ಭಜನ ಮಾಡ್ಕೊಂಡು ಕೂತಿರ್ತೀವಿದ್ದಲ್ಲ, ಅವಾಗ ಬಹಳಷ್ಟು ನೋವಾಗ್ತಾ ಇತ್ತು ನನಗೆ. ಯಾಕೆಂದ್ರೆ ಒಬ್ಬ ನ್ಯಾಯವಾದಿಯಾಗಿ ನಾನು ಈ ಒಂದು ಯುವಕರಿಗೆ, ಈ ಒಂದು ಹಿರಿಯರಿಗೆ ಸಲಹೆಯನ್ನು ಹೇಳಲಿಕ್ಕೆ ನಾನು ಅಯೋಗ್ಯನೋ ಅಥವಾ ನಾನು ಹೇಳಲಿಕ್ಕೆ ಹಿಂದೆ ಸದ್ದು ನಾನು ಕಾನೂನಿನ ಮುಖಾಂತರವಾಗಿ ಹಿಮ್ಮುಖನಾಗ್ತಾ ಇದ್ದೀನೋ ಅನ್ನತಕ್ಕಂತಹ ಭಾವನೆ ನನ್ನಲ್ಲಿತ್ತು. ಯಾಕೆಂದ್ರೆ ಎಲ್ಲಿ ದಾರಿ ಇದೆ ಅಲ್ಲಿ ನಾವು ನೋಡ್ತಾ ಇಲ್ಲ, ಎಲ್ಲಿ ಹೊರಗಡೆ ಬರಲಿಕ್ಕೆ ಪ್ರವೇಶ ಮಾರ್ಗ ಇದೆ ಅಲ್ಲಿ ನಾವು ಬಾಗಿಲನ್ನು ತಟ್ತಾ ಇಲ್ಲ. ಮಾರ್ಗವನ್ನು ಬಿಟ್ಟು ಕಿಟಕಿಯಲ್ಲಿಯೋ ಗೋಡೆ ಹಿಂದ್ಗಡೆ ನಿಂತುಕೊಂಡು ನಾವು ಹೋರಾಟ ಮಾಡ್ತಾ ಇದ್ವಿ, ಪಟಾಡ್ತಾ ಇದ್ವಿ. ನಮಗೆ ಬರೀ ನಾವು ಬಡವರಿಗೆ ಬರ್ತೀವಿ, ನಮಗೆ ಹೋರಾಟ ಇದೆ, ನಮಗೆ ಹಕ್ಕಿದೆ, ಹಾಗೆ ಹೀಗೆ ಅಂತ ಹೇಳ್ತಾ ಇದ್ವಿ. ಡಾಕ್ಟರ್ ಎನ್ಎ ಮಗದು ಮಾತನಾಡಿ, ಸಾರ್ವಜನಿಕ ಕೆಲಸ ಕಾರ್ಯಗಳು ನಡೆಯಲು ಜಿಲ್ಲೆ ಅವಶ್ಯಕ. ಜಿಲ್ಲೆ ಘೋಷಣೆ ಮಾಡದೆ ಯಾವ ಪುರುಷಾರ್ಥಕ್ಕೆ ರಾಜಕಾರಣ ಮಾಡುತ್ತಾರೆ? ಜನರಿಗೆ ತೊಂದರೆ ಆಗುವುದು ಕಾಣುವುದಿಲ್ಲವಾ ಎಂದು ಪ್ರಶ್ನಿಸಿದರು. ಈ ಒಂದು ರಾಜಕಾರಣಿಗಳಿಗೆ ಕಣ್ಣು ಕಿವಿ ಮೂಗು ಎಲ್ಲ ಹೋಗ್ಬಿಟ್ಟಿದೆ ಅಂತಾರೆ ಸರ್. ಯಾಕಂತಂದ್ರೆ ನಿಮ್ಗೆ ಯಾವ ಪುರುಷಾರ್ಥಕ್ಕೆ ನೀವು ರಾಜಕಾರಣವನ್ನು ಮಾಡ್ತಿದ್ದೀರಿ? ಒಂದು ಜನರ ಕಳಕು, ಜನರಿಗೆ ತೊಂದರೆಯನ್ನ ನೋಡ್ಲಿಲ್ಲ ಅಂತಂದ್ರೆ ಸುಮ್ಮನೆ ಬಾಳೆ ಬರೋದು ಯಾವ್ದಾವ್ದು
ಭಾಷಣ ಕೊಟ್ಟಾಗ ಪಾಪ ಇವಾಗ ವಿಧಾನಸೌಧದಲ್ಲಿ ಕೂತಾಗ ಎಲ್ಲರೂ ಬರೋದು ಭಾಷಣ ಕೊಡೋದು, ನಾನು ಮುಖ್ಯಮಂತ್ರಿ ಭೇಟಿ ಹಾಕ್ತೀನಿ, ನಾನು ಹೇಳ್ತೀನಿ ಅಲ್ರಿ. ನೀವು ಮನಸ್ಸು ಮಾಡಿದ್ರೆ ಇದು ಬಹಳ ದೊಡ್ಡ ಮಾತಲ್ಲ, ಒಂದೇ ಒಂದು ದಿವಸ ಒಂದು ಫೋನ್ ಮೇಲೆ ಆಗ್ತಕ್ಕಂತ ಕೆಲಸ ನೋಡಿ, ಒಂದು ವಿಜಯನಗರ ಅಂತಕ್ಕಂತ ಒಂದು ಜಿಲ್ಲೆಯನ್ನ ಒಬ್ಬ ಮನುಷ್ಯ ಆನಂದ್ ಸಿಂಗ್ ಅಂತಕ್ಕಂತ ಒಬ್ಬರೇ ಒಬ್ಬರು ಎಂ ಎಲ್ ಎ ಬರೀ ನಾಲ್ಕು ತಾಸಿನಲ್ಲಿ ಆ ಜಿಲ್ಲೆಯನ್ನು ಮಾಡ್ಕೊಳ್ತಾರೆ. ಇಂಥ ದೊಡ್ಡ ಭೌಗೋಳಿಕವಾಗಿ ದೊಡ್ಡ ಜಿಲ್ಲೆ ಆದಂತ ನಮ್ಮ ಜಿಲ್ಲೆಯನ್ನು ನಿಜವಾಗಿ ಈ ಜಿಲ್ಲೆಯನ್ನು ಹೊಡೆದು ಚಿಕ್ಕೋಡಿ ಜಿಲ್ಲೆ ಮಾಡಬೇಕು ಮಾಡಲೇಬೇಕಾದಂತ ಪರಿಸ್ಥಿತಿ ಇದ್ದಾಗಲೂ ಸಹ ಇವರೆಲ್ಲರೂ ಕಣ್ಣು ಮುಚ್ಚಿ ಕೊಡ್ತಾರೆ ಅಂತಂದ್ರೆ ಇದರ ಹಿಂದೆ ಏನಪ್ಪಾ ಇಲ್ಲ. ಚರಮೂರ್ತಿ ಮಠದ ಸಂಪಾದನಾ ಸ್ವಾಮೀಜಿ, ಆರ್ ಎಚ್ ಗೋಂಡೆ, ಉದ್ಯಮಿ ರವಿ ಹಂಪನ್ನವರ್, ಚಂದ್ರಕಾಂತ್ ಹುಕ್ಕೇರಿ, ರಾಜೇಂದ್ರ ಕೋಳಿ, ಸಂಜು ಬಡಗೇರ್, ಕಾಶನಾಥ್ ಕುರ್ನಿ, ವಿರೂಪಾಕ್ಷ ಕವಟಿಗೆ ಸೇರಿದಂತೆ ಮುಂತಾದವರು ಈ ಸಂದರ್ಭದಲ್ಲಿ ಮಾತನಾಡಿದರು. ಮುಖ್ಯಮಂತ್ರಿ ಇದ್ದಾಗ ಜಯಂತ್ ಪಟೇಲ್ ಮುಖ್ಯಮಂತ್ರಿ ಇದ್ದಾಗ ಬಹಳ ಸಹ ಕೊಟ್ಟರು ಕೂಡ ಅದೇ ಪಾರ್ಟಿಯಲ್ಲಿ ಹಿಂಗೆ ಎಂ ಎಲ್ ಎ ಗೊತ್ತಾಗ್ತಿಲ್ಲ, ಎಂ ಎಲ್ ಎ ಒಂದೇ ಪಾರ್ಟಿ, ಗೌರ್ಮೆಂಟ್ ಒಂದೇ ಪಾರ್ಟಿ. ಅವಾಗ ಇನ್ನೇನು ಪಾಯಿಂಟ್ ಲಾಸ್ಟ್ ಮೂಮೆಂಟ್ ಡಿಕ್ಲೇರ್ ಮಾಡಬೇಕು ಅನ್ನೋದ್ರೊಳಗ ಕೆಲವೊಬ್ಬರು ಇಲ್ಲಿ ರಾಜಕಾರಣಿಗಳು ಹಾಳಾಗಿದ್ದ ಗೊತ್ತಾಗ್ತಿಲ್ಲ, ಹಾಳಾಗಿಲ್ಲ ನಮ್ಮ ಪಕ್ಕದಲ್ಲಿ ಕಳ್ಳಾಗಿದ್ದಕ್ಕೆ ಈ 30 ವರ್ಷ ಆರಂಭಿಸಿದ ನಮ್ಮ ಜಿಲ್ಲೆಯಿಂದ ಜಿಲ್ಲೆ ಆಡಳಿತ ಭಾಳ ತಿಳ್ಕೊಂಡ ಈಗ 30 ವರ್ಷ ಆಗ್ತದೆ ಸಂಘಪದ್ಯ ಅಂತ ತಮ್ಮ ಜೀವನ ಮುಡ್ಕೊಂಡಿದ್ದಾರೆ. ಮಾಡಿ ಚಿಕ್ಕೋಡಿ ಜಿಲ್ಲೆಯನ್ನು ಆಡಬೇಕಂತ ಹೇಳಿ ಸುಮಾರು 30 ವರ್ಷಗಳಿಂದ ಹೋರಾಟ ವಿವಿಧ ಸಂಘಟನೆಗಳು ಹೋರಾಟ ಮಾಡ್ತಾ ಬಂದಿರ್ತಾರೆ. ಅದರಲ್ಲಿ ಸಂಘಗಳು ತಾತಾವರು ಸಾಕಷ್ಟು ಹೋರಾಟಗಳನ್ನು ಮುಂಚಿನ ತಿದ್ದು ಮಾಡಿದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆದವರಾಗಲಿ ಜಿಲ್ಲಾ ಹೋರಾಟ ಸಮಿತಿಯವರು ನಿರಂತರ ಉಗ್ರ ಹೋರಾಟಗಳನ್ನು ಮಾಡ್ತಾ ಬಂದಿದ್ದಾರೆ. ಆದರೆ ಉಗ್ರ ಹೋರಾಟ ಮಾಡಿದರೂ ಸಹಿತ ಸರ್ಕಾರ ಈ ಜಿಲ್ಲೆ ಮಾಡಬೇಕಂತ ಮನಸ್ಸು ಮಾಡಿದರೂ ಸಹಿತ ಈ ಜಿಲ್ಲೆ ಮುಖಂಡರು ಮನಸ್ಸು ಮಾಡ್ತಾ ಇಲ್ಲ. ಈ ಜಿಲ್ಲೆ ಮುಖಂಡರಿಗೆ ಇಚ್ಛಾಶಕ್ತಿಯ ಕೊರತೆ ಇದೆ, ಅವ್ರಿಗೆ ಏನ್ ತೊಂದರೆ ಆಗ್ತದ ತಿಳಿತಾ ಇಲ್ಲ. ಮೊದಲೇ ಸಿದ್ದರಾಮಯ್ಯ ಸಾಹೇಬರು ಜಿಲ್ಲೆ ಘೋಷಣೆ ಮಾಡಲಿಕ್ಕೆ ರೆಡಿ ಇದ್ರು, ಆಗ ಇಲ್ಲಿಯ ರಾಜಕಾರಣಿಗಳು ಇಚ್ಛಾಶಕ್ತಿಯ ತೋರಿಸ್ಲಿಲ್ಲ, ಆದ ಕಾರಣ ಜಿಲ್ಲೆ ಆಗೋದು ನಿಂತಿದ್ರು. ಜಿಲ್ಲಾ ಹೋರಾಟ ಸಮಿತಿ ನಡೆದು ಬಂದ ದಾರಿ ನಾವೆಲ್ಲ ಭಾಗಿಯಾಗಿಲ್ಲ, ಅದಕ್ಕೆ ಅವರು ಸಾಕ್ಷಿ ಆಗಿದ್ದೀವಿ. ಯಾವ ಒಂದು ಬೆಂಬಲ ಇದೆ ಅದಕ್ಕೆ ಅನುಗುಣವಾಗಿ ಎಲ್ಲ ಪತ್ರಕರ್ತರ ಸ್ವಾಗತ ವತಿಯಿಂದ ಎಲ್ಲ ಸದಸ್ಯರು ಮಾತುಗಳು ಭಾಗಿಯಾಗಿದ್ದೀವಿ. ಮಾತ್ರ ಇಡೀ ಚಿಕ್ಕೋಡಿ ಜಿಲ್ಲೆ ಒಳಗೆ ಅಂತ ಜವಾಬ್ದಾರಿ ನಾವು ಯಶಸ್ವಿಯಿಂದ ಪಾರ್ಪಡಿಸಿದೆವು. ಇವತ್ತು ಕುಂದಿರಿ ಜಿಲ್ಲಾ ಸಂಘರ್ಷ ಮುಟ್ಟಿಲ್ಲ, ಆದ್ರೆ ಇವತ್ತು ನೀವು ಹಾಕ್ತಿದ್ದೀರಿ ಹಳ್ಳಿ ಕುಡಿದಿರೋ ಹಳ್ಳಿ ಜನರಿಗೆ ಬಹಳ ರವಿ ಹಂಪನ್ನ ಹುಕ್ಕೇರಿ ಅವಶ್ಯಕತೆ ಇಲ್ಲ.